ನೋಡ್ರಿ, ನನ್ನ ಅನಿಸಿಕೆಯಲ್ಲಿ, ನನ್ನ ಅಭಿಪ್ರಾಯ, ನನ್ನ ಎಕ್ಸ್ಪೀರಿಯನ್ಸ್ ಅಲ್ಲಿ, ಅಧಿಕಾರದಲ್ಲಿರುವವರಿಗೆ ಯಾವುದೇ ಒಂದು ಬಲಿಷ್ಠವಾದ ಸಂಸ್ಥೆ ಬೇಡ, ಅವ್ರ ವಿರುದ್ಧ ವಿಚಾರಣೆ ಮಾಡುವಂತ ಸಂಸ್ಥೆ ಬೇಡ. 60ನೇ ದಶಕದಲ್ಲಿ ಅಂದಿನ ಅಡ್ಮಿನಿಸ್ಟ್ರೇಟಿವ್ ರಿಫಾರ್ಮ್ಸ್ ಕಮಿಷನ್ ಅವರು ಅಂದು ಆಡಳಿತದಲ್ಲಿದ್ದಂತ ದುರಾಡಳಿತ ಮತ್ತೆ ದುರಾಸೆ, ವ್ಯಕ್ತಿಗಳಲ್ಲಿರುವ ದುರಾಸೆ, ಭ್ರಷ್ಟಾಚಾರ ಇದನ್ನೆಲ್ಲ ಮನಗಂಡು ಒಂದು ಆಂಬುಡ್ಸ್ಮನ್ ಅನ್ನುವ ಸಂಸ್ಥೆಯನ್ನ ಕಟ್ಟಬೇಕಂತ ಸಲಹೆ ಕೊಡ್ತಾರೆ ರಾಜ್ಯ ಸರ್ಕಾರಗಳಿಗೂ ಮತ್ತು ಕೇಂದ್ರ ಸರ್ಕಾರಗಳಿಗೂ. ಅದರ ಪ್ರಕಾರ ಒಂದು ಇನ್ವೆಸ್ಟಿಗೇಟಿಂಗ್, ಇಂಡಿಪೆಂಡೆಂಟ್ ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿ ಮಾಡಿ ಅಂತ ಸಲಹೆ ಕೊಟ್ರು. ಆದ್ರೆ ಅದನ್ನು ಯಾರು ಜಾರಿಗೆ ತಂದಿರಲಿಲ್ಲ. ಭಾರತ 83ನೇ ಇಸವಿಯಲ್ಲಿ ಚುನಾವಣೆ ಬಂದಾಗ ಒಂದು ಹೊಸ ರಾಜಕೀಯ ಪಕ್ಷ ಆಡಳಿತಕ್ಕೆ ಬರ್ತದೆ, ಜನತಾ ಪಕ್ಷ ಅಂತ. ಅವ್ರು ತಮ್ಮ ಪ್ರಣಾಳಿಕೆಯಲ್ಲಿ ಹೇಳ್ತಾರೆ, ನಾವು ಅಧಿಕಾರಕ್ಕೆ ಬಂದ್ರೆ ಲೋಕಾಯುಕ್ತ ಅನ್ನುವ ಸಂಸ್ಥೆಯನ್ನ ಕಟ್ತೇವೆ, ಅಧಿಕಾರಿಗಳ ವಿರುದ್ಧ ಭ್ರಷ್ಟಾಚಾರದ ವಿಚಾರಣೆ ಮಾಡಕ್ಕೆ ಕಟ್ತೇವೆ ಅಂತ ಕಟ್ಟಿದ್ರು. ಬಹಳ ಬಲಿಷ್ಠವಾದ ಸಂಸ್ಥೆಯನ್ನು ಕಟ್ಟಿದ್ರು. ಆದ್ರೆ ಮೊದಲನೇ ಒಂದು 10 ವರ್ಷ ಅದರಲ್ಲಿ ಏನ್ ಕೆಲಸ ನಡೆದಿರ್ಲಿಲ್ಲ. ಎನ್ ವೆಂಕಟಾಚಲಯ್ಯನ ಅವ್ರು ಬಂದವರು ತೋರಿಸ್ಕೊಟ್ರು ಈ ಸಂಸ್ಥೆಯ ಅಧಿಕಾರ ಏನು, ಅದರ ಶಕ್ತಿ ಏನು ಅನ್ನೋದನ್ನು ತೋರಿಸ್ಕೊಟ್ರು. ಜನರಿಗೆ ಬಹಳ ಖುಷಿ ಆಯ್ತು, ಲೋಕಾಯುಕ್ತ ಸಂಸ್ಥೆಯ ಮೇಲೆ ಅಭಿಮಾನ ಕೂಡ ಜಾಸ್ತಿ ಆಯ್ತು. ನಾನು ಬಂದವರು ಅದನ್ನು ಮುಂದುವರ್ಸ್ಕೊಂಡು ಹೋದೆ ಅಷ್ಟೇ, ಇನ್ನೇನು ನಾನು ಹೊಸದಾಗಿ ಏನು ಮಾಡಿರಲಿಲ್ಲ. ಆದ್ರೆ ಅದರ ರಿಯಾಕ್ಷನ್ ಆಗಿ ಏನ್ ಮಾಡಕ್ ಶುರು ಮಾಡಿದ್ರು, ತದನಂತರ ಸರ್ಕಾರ ಆ ಲೋಕಾಯುಕ್ತಕ್ಕೆ ಇದ್ದಂತ ಅಧಿಕಾರವನ್ನ ಕಿತ್ಕೊಂಡು ಬಿಟ್ಟು ಅದನ್ನ ನಿರ್ಬಲಗೊಳಿಸುವಂತ ಪ್ರಯತ್ನ ಮಾಡಿದ್ರು. ಯಾಕಂದ್ರೆ ಮುಚ್ಚುವ ಧೈರ್ಯ ಅವ್ರಿಗಿರ್ಲಿಲ್ಲ, ಜನರಿಗೆ ಅಷ್ಟೊಂದು ಪ್ರೀತಿಪಾತ್ರವಾದ ಸಂಸ್ಥೆ ಆಗಿತ್ತದು. ಅದಕ್ಕೆ ಅದನ್ನ ಮೊದಲು ನಿರ್ಬಲಗೊಳಿಸಿ ಆಮೇಲೆ ಹೇಳ್ಬಹುದು, ನೋಡ್ರಿ ಅದನ್ನ ಏನಾಗ್ತಾ ಇಲ್ಲ, ಬರೀ ಖರ್ಚಾಗ್ತಾ ಇದೆ, ಇವತ್ತು ಇನ್ನೇನು ಪ್ರಯೋಜನ ಇಲ್ಲ ಅಂತ ಒಂದು ಜನರಲ್ಲಿ ಕೂಡ ಅಭಿಪ್ರಾಯ ಮೂಡಿಸಿ ಮತ್ತೆ ಮುಚ್ಚಿ ಹಾಕ್ಬಹುದು ಅನ್ನೋ ಅದು ಹಿನ್ನೆಲೆ. ತದನಂತರ ಅದು ಸಫಲ ಆಗದೆ ಇದ್ದಾಗ ಎಲ್ಲರಿಗೂ ಗೊತ್ತಿದ್ದಂತ ಭ್ರಷ್ಟ ಅಧಿಕಾರಿಗಳನ್ನೇ ತಂದಲ್ಲಿ ಕೂರಿಸಿದ್ರು. ಮತ್ತೆ ಏನಾಯ್ತು ಇವಾಗ ನಾವು ನೋಡಿದ್ದೇವೆ, ಧೈರ್ಯ ಮಾಡಿಕೊಂಡು ಲೋಕಾಯುಕ್ತ ಸಂಸ್ಥೆಯಲ್ಲಿ ಇದ್ದಂತ 2 ಅಧಿಕಾರದಲ್ಲಿ ಒಂದು ಅಧಿಕಾರ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡುವ ಅಧಿಕಾರವನ್ನ ಕಿತ್ಕೊಂಡ್ಬಿಟ್ಟು ACB ಅನ್ನೋ ಸಂಸ್ಥೆ ಕೊಟ್ಟರು. ACB ಹಿಂದೆ ಕೂಡ ಇತ್ತು, ವಿಜಿಲೆನ್ಸ್ ಕಮಿಷನ್ ಇದ್ದಾಗ ACB ಅನ್ನೋ ಸಂಸ್ಥೆ ಇತ್ತು. ಆಯ್ತಲ್ಲ, ಎಲ್ಲರೂ ನೋಡಿದ್ರು ಏನಾಗ್ತಾ ಇದೆ ಅಂತ ಅದರಲ್ಲಿ ACB ಇದೆ. ಯಾಕಂದ್ರೆ ಅವರು ಪಬ್ಲಿಕ್ ಸರ್ವೆಂಟ್, ಜನತಾ ಸೇವಕರು ಅವರು, ಅವರೆಲ್ಲ ಕೈ ಜೋಡಿಸಿ ಕೆಲಸ ಮಾಡುವವರು. ಅದರಿಂದಾಗಿ ಅದನ್ನು ಸೃಷ್ಟಿ ಮಾಡಿದ್ದೇ ಈ ಭ್ರಷ್ಟಾಚಾರದ ವಿರುದ್ಧ ಇರುವಂತಹ ಹೋರಾಟವನ್ನು ಅದಕ್ಕೆ ಅಂತ್ಯ ಕೊಡ್ಬೇಕಂತ ಮಾಡಿದ್ದು. ಮಾಡಿದ್ದಾಯ್ತು, ಇವಾಗ ನಡುವೆ ಗಲಾಟೆ ಆಯ್ತು. ತದನಂತರ ಹೈಕೋರ್ಟ್ನವರೇ ಆದೇಶ ಕೊಟ್ರು. ಇದನ್ನ ನನಗೆ ಸ್ವಲ್ಪ ಡೌಟ್ ಇತ್ತು, ಇದನ್ನ ಸೃಷ್ಟಿ ಮಾಡ್ತಾರೋ ಇಲ್ಲದ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೋ ಅಂತ. ಇವಾಗ ನಾವು ಹೋಗಲ್ಲ ಅಂದ್ರೆ ಇನ್ನೂ ಯಾರು ಒಬ್ರು ಹೋಗಿದ್ದಾರೆ, ಅದ್ ಕೇಸ್ ಇನ್ನೂ ಪೆಂಡಿಂಗ್ ಅಲ್ಲಿ ಇದೆ, ಮುಂದಿನ ವಾರ ಬರ್ಬೋದು ಕಾಣಿಸ್ತದೆ. ಆದ್ರೆ ಈ ನಡುವೆ ನಿನ್ನೆ ಒಂದು ಆರ್ಡರ್ ಪಾಸ್ ಮಾಡಿದ್ದಾರೆ, ACB ಇರುವಂತ ಅಧಿಕಾರವನ್ನ ಮುಚ್ಚಿ ಹಾಕಿಬಿಟ್ಟು ಇವಾಗ ಲೋಕಾಯುಕ್ತ ಕೊಟ್ಟಾರೆ. ಆದ್ರೆ ನನ್ನ ಅನಿಸಿಕೆಯಲ್ಲಿ ಬರೀ ಅಧಿಕಾರ ಆ ರೀತಿಯಲ್ಲಿ ಕೊಟ್ರೆ ಪ್ರಯೋಜನ ಇಲ್ಲ. ಅದಕ್ಕೆ ಬೇಕಾದಂತ ಸಿಬ್ಬಂದಿಗಳನ್ನು ಕೊಡ್ಬೇಕು, ಅದಕ್ಕೆ ಬೇಕಾದಂತ ಸೌಲಭ್ಯಗಳನ್ನು ಕೊಟ್ರೆ ಮಾತ್ರ ಆ ಕೆಲಸ ನಡೆಯಕ್ಕೆ ಸಾಧ್ಯವಿದೆ. ಇಲ್ಲದ್ರೆ ಪ್ರಯೋಜನ ಇಲ್ಲ, ಸುಮ್ಗೆ ಹೆಸರಿಗೆ ಒಂದು ಸಂಸ್ಥೆ ಮಾಡಿ ಅದಕ್ಕೆ ಏನು ಅಧಿಕಾರ ಕೊಡದಿದ್ರೆ. ಅದಕ್ಕೆ ಕೊಟ್ರೆ ನಾನು ಅವ್ರಿಗೆ ಸರ್ಕಾರಕ್ಕೊಂದು ಸಲಾಮ ಹಾಕ್ತೇನೆ. ಯಾಕಂದ್ರೆ ನಾನು ಬಹಳ ಹತ್ತಿರದಿಂದ ಭ್ರಷ್ಟಾಚಾರವನ್ನು ಕಂಡವನು, ಜನರ ಕಷ್ಟಕ್ಕೆ ನಾನು ನೋಡಿದ್ದೇನೆ, ಎಷ್ಟೊಂದು ಕಷ್ಟಪಡ್ತಾ ಇದ್ದಾರೆ ಜನರು ಅಂತ. ಅದರಿಂದ ನನ್ನ ಅನಿಸಿಕೆಯಲ್ಲಿ ಯಾರಿಗೂ ಅಧಿಕಾರದಲ್ಲಿ ಇರುವವರಿಗೆ ತಮ್ಮ ವಿರುದ್ಧ ವಿಚಾರಣೆ ಮಾಡುವ ಸಂಸ್ಥೆ ಬೇಡ ಅಂತ ಆಗಿತ್ತು. ಇವಾಗ ಏನಾಗ್ತದೆ ಸ್ವಲ್ಪ ತಿಂಗಳು ಕಾದು ನೋಡೋಣ. ವಿಸ್ತಾರ ನ್ಯೂಸ್, ನಿಖರ, ಜನಪರ.